ಇಡೀ ಕೊಡಗಿನ ಜನತೆ ವಿರೋಧಿಸ್ತಾ ಇದ್ರೂ ಕೂಡ ಸರ್ಕಾರ ಬಲಾತ್ಕಾರವಾಗಿ ಯುವತಿಯನ್ನು ಮಾಡುವಂತ ಒಂದು ಪ್ರಮೇಯ, ಇದರಿಂದ ಅಲ್ಪಸಂಖ್ಯಾತರ ನಿಮ್ಮ ಪರ ಓಲೈಕೆ ಆಗೋದಿಲ್ಲ, ಅವರು ಕೂಡ ನಿಮ್ಮ ವಿರೋಧಿಗಳಾಗ್ತಾರೆ ಅನ್ನುವ ಸಂದೇಶವನ್ನ ಇವತ್ತು ಇಡೀ ಜಿಲ್ಲೆಯಲ್ಲಿ ಕೊಟ್ಟಿದೆ. ಇನ್ನು ಮುಂದೆ ಆದ್ರೂ ಸರ್ಕಾರ ಕೂಡ ಮಾಡಿದ್ರಿ, ಈಗ ಮತ್ತೂ ಮಾಡ್ತಾ ಇದೀರಿ, ಆದ್ರೂ ಕೂಡ ಜಯಂತಿ ಮುಂದುವರೆದಿದೆ. ಅದರ ಬಗ್ಗೆ ನಮ್ಮ ವಿರೋಧ ನಾವು ಎಲ್ಲಿವರೆಗೆ ಮಾಡ್ತೇವೆ ಅಲ್ಲಿವರೆಗೆ ಜನತೆಯ ಭಾವನೆಯನ್ನು ನಾವು ತೋರಿಸ್ತೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಭಾವನೆಗಳಿಗೆ ಗೌರವ ಕೊಡಬೇಕಾಗಿದ್ದು ಅವರ ಕೆಲಸ. ನೆನೆನು ಹೇಳಿದ್ದೀನಿ, ಇದು ಕಾವೇರಿ ನಾಡಿ ತಾಯಿಯ ಮಣ್ಣು, ಈ ಮಣ್ಣಿನಲ್ಲಿ ಇಲ್ಲಿಯ ಜನತೆಯ ಭಾವನೆಗೆ ವಿರೋಧ ಮಾಡಿದವರು ಯಾರೂ ಉದ್ದಾರ ಆಗಿಲ್ಲ, ಇನ್ನು ಮುಂದೆಯೂ ಉದ್ದಾರ ಆಗಲಿಲ್ಲ. ಕಪ್ಪು ಬಾವುಟ ಅದು ನಮ್ಮ ಸಾಂಕೇತಿಕ ಪ್ರತಿಭಟನೆ, ವೈಯಕ್ತಿಕ ಅಭಿಪ್ರಾಯ ಅಗತ್ಯ ಇಲ್ಲ ಅದನ್ನೇ ಹೇಳ್ತಾ ಇದ್ದೇವೆ. ಇದು ಶಾಸಕ ಕೆಜಿ ಬೋಪಯ್ಯ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ. ಟಿಪ್ಪು ಜಯಂತಿ ಆಚರಣೆಗೆ ಯಾವ ರೀತಿ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತ ಪೊಲೀಸರು ಮತ್ತು ಬಿಜೆಪಿ ಮುಖಂಡರ ಮಧ್ಯೆ ವಾಗ್ವಾದ ನಡೆದಿದೆ. ಸಾಕಷ್ಟು ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಈ ತರದ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕೈಗೊಂಡಿತ್ತು. ಪೊಲೀಸ್ ಸರ್ಪಗಾವಲನ್ನ ಹಾಕಲಾಗಿದೆ. ಪ್ರತಿಭಟನೆಗೆ ಮುಂದಾದ್ರೆ ಅಂತವರನ್ನ ಬಂಧಿಸುವಂತಹ ಕೆಲಸ ಪೊಲೀಸರಿಂದ ನಡೀತಾ ಇದೆ. ಮಡಿಕೇರಿ, ಸೋಮವಾರಪೇಟೆ, ವಿರಾಜಪೇಟೆಯ ಚಿತ್ರಣವನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಹೊತ್ತೇರ್ತಾ ಇದ್ದಂತೆ ಪ್ರತಿಭಟನೆಯ ಕಾವು ಕೂಡ ಹೆಚ್ಚಾಗ್ತಾ ಇದೆ. ಟಿಪ್ಪು ಜಯಂತಿ ಆಚರಣೆ ಇನ್ನೇನು ಆರಂಭ ಆಗತ್ತೆ, ಆದರೆ ಅದಕ್ಕೂ ಮುಂಚಿತವಾಗಿ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಯಾವ ರೀತಿ ಇದೆ ಅಲ್ಲಿನ ಚಿತ್ರಣ ಅನ್ನೋದನ್ನ ನೀವೀಗ ನೋಡ್ತಾ ಇದ್ರಿ. ಮಡಿಕೇರಿಯಲ್ಲಿ ಪ್ರತಿಭಟನೆಗೆ ಮುಂದಾದವರನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಮಹಿಳೆಯರು ಸೇರಿದಂತೆ ಹಲವರನ್ನ ಪೊಲೀಸರು ಬಂಧಿಸಿದ್ದಾರೆ. ಶಾಸಕರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಸೋಮವಾರ ಪೇಟೆಯಲ್ಲಿ ಖಾಕಿ ಸರ್ಪಗಾವಲು ಹೇಗಿದೆ ಅನ್ನೋದನ್ನ ನೀವು ದೃಶ್ಯದಲ್ಲಿ ಗಮನಿಸಬಹುದು. ಮತ್ತೊಂದು ಕಡೆ ವಿರಾಜಪೇಟೆಯಲ್ಲಿ ಮಹಿಳೆಯರು ಪ್ರತಿಭಟನೆಯ ಹಾದಿಯನ್ನ ಹಿಡಿದಿರುವಂತದ್ದು ಟಿಪ್ಪು ಜಯಂತಿ ಆಚರಣೆಗೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಡಗು ಮಡಿಕೇರಿಯಾದ್ಯಂತ ಕಂಡು ಬರ್ತಾ ಇರುವಂತಹ ಚಿತ್ರಣ ಇದು. ಮೊದಲ ದಿನದಿಂದಲೂ ಕೂಡ ಟಿಪ್ಪು ಜಯಂತಿ ಆಚರಣೆ ಕುರಿತಂತೆ ಭಾರಿ ವಿರೋಧ ಈ ಭಾಗದಲ್ಲಿ ವ್ಯಕ್ತವಾಗಿತ್ತು. ಅದೇ ಕಾರಣಕ್ಕೆ ಇವತ್ತು ಟಿಪ್ಪು ಜಯಂತಿ ಆಚರಣೆ ಹಿನ್ನೆಲೆ ಭಾರಿ ಬಿಗಿ ಭದ್ರತೆಯನ್ನ ಕೂಡ ಮಡಿಕೇರಿಯಲ್ಲಿ ಕೊಡಗಿನಾದ್ಯಂತ ಕೈಗೊಳ್ಳಲಾಗಿದೆ. ಪೊಲೀಸ್ ಸರ್ಪಗಾವಲನ್ನ ಹಾಕಲಾಗಿದೆ. ಕೊಡಗು ಜಿಲ್ಲೆಯ ಒಳಗಡೆನೆ 40 ಚೆಕ್ಪೋಸ್ಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಕೇರಳ ರಾಜ್ಯದ ಕಣ್ಣೂರು, ವಯನಾಡು, ಕಾಸರಗೋಡು, ಹಾಸನ, ದಕ್ಷಿಣ ಕನ್ನಡ ಹಾಗೂ ಮೈಸೂರು ಜಿಲ್ಲೆಗೆ ಹೊಂದಿಕೊಂಡಂತೆ 10 ಕಡೆ ಚೆಕ್ಪೋಸ್ಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಕಾರಣ 2015ರಲ್ಲೂ ಕೂಡ ಟಿಪ್ಪು ಜಯಂತಿ ಸಂದರ್ಭದಲ್ಲಿ ಇಂಥದ್ದೇ ಭಾರಿ ದೊಡ್ಡ ಗಲಾಟೆ ಆಗಿತ್ತು. ಆಗಿನ ಗಲಾಟೆಗೆ ಹೊರಗಿನಿಂದ ಬಂದಂತಹ ಕಿಡಿಗೇಡಿಗಳೇ ಕಾರಣ ಅನ್ನುವಂತಹ ಆರೋಪ ಇತ್ತು. ಹಾಗಾಗಿ ಅಂತಹ ಪರಿಸ್ಥಿತಿ ಮತ್ತೆ ಮರುಕಳಿಸಬಾರದು ಅನ್ನೋ ಹಿನ್ನೆಲೆಯಲ್ಲಿ ಪೊಲೀಸ್ ಸರ್ಪಗಾವಲನ್ನ ಹಾಕಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್, ನೇರ ಸಂಪರ್ಕದಲ್ಲಿದ್ದಾರೆ ಮಡಿಕೇರಿಯಿಂದ. ಪ್ರಜ್ವಲ್, ಟಿಪ್ಪು ಜಯಂತಿ ಆಚರಣೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ, ಪ್ರತಿಭಟನೆಯ ಕಾವು ಕೂಡ ಹೊತ್ತೇರ್ತಾ ಇದ್ದಂತೆ ಜಾಸ್ತಿ ಆಗ್ತಾ ಇದೆ, ಹೇಗಿದೆ ಅಲ್ಲಿನ ಚಿತ್ರಣ, ಯಾವ ರೀತಿ ಪೊಲೀಸರು ಕಟ್ಟೆಚ್ಚರವನ್ನ ವಹಿಸಿದ್ದಾರೆ, ಪ್ರತಿಭಟನೆಗಳು ಈಗಲೂ ನಡೀತಾ ಇದೆಯಾ?
ಶ್ವೇತಾ, ಏನು ಕೊಡಗು ಜಿಲ್ಲೆಯ ಮಡಿಕೇರಿ ಜಿಲ್ಲಾ ಕೇಂದ್ರ ಏನಿದೆ, ಕೊಡಗಿನ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಇವತ್ತು ಟಿಪ್ಪು ಜಯಂತಿಗೆ ಭಾರಿ ವಿರೋಧ ವ್ಯಕ್ತವಾಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಕೊಡಗು ಜಿಲ್ಲೆಯ ಬೇರೆ ಕಡೆ ಅಂದ್ರೆ ಸೋಮವಾರಪೇಟೆ ಹಾಗೂ ವಿರಾಜಪೇಟೆಯಲ್ಲಿ ಕೂಡ ತೀವ್ರ ವಿರೋಧ ವ್ಯಕ್ತವಾಗಿದೆ. ಅದರಲ್ಲೂ ಮಡಿಕೇರಿಯಲ್ಲಿ ಏನೊಂದು ಕಾರ್ಯಕ್ರಮ ಏನಿತ್ತು, ಮಡಿಕೇರಿಯ ಕೋಟೆ ವಿಧಾನಸಭಾಂಗಣದಲ್ಲಿ ಕಾರ್ಯಕ್ರಮ ಏನಿತ್ತು, ಆ ಕಾರ್ಯಕ್ರಮ ಆರಂಭವಾಗುತ್ತಿದ್ದಂತೆ 9 ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಆರಂಭವಾಗಬೇಕಿತ್ತು. ಕಾರ್ಯಕ್ರಮ ಆರಂಭವಾಗುತ್ತಿದ್ದಂತೆ ಕಾರ್ಯಕ್ರಮಕ್ಕೆ ಬಂದಂತಹ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಅಪ್ಪಚ್ಚು ರಂಜನ್ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸುನೀಲ್ ಸುಬ್ರಹ್ಮಣ್ಯ ಅವರು ಕಪ್ಪು ಬಟ್ಟೆಯನ್ನು ಧರಿಸಿ ಕಾರ್ಯಕ್ರಮಕ್ಕೆ ಬಂದಿದ್ರು. ಕಾರ್ಯಕ್ರಮ ಆರಂಭವಾಗುತ್ತಿದ್ದಂತೆ ವೆಲ್ಕಮ್ ಸ್ಪೀಚ್ ಆರಂಭವಾಗೋದಕ್ಕೂ ಮುನ್ನವೇ ಏನೊಂದು ತಗಾದಿಯನ್ನು ತೆಗೆದ್ರು, ಟಿಪ್ಪು ಜಯಂತಿಯ ವಿರೋಧಿ ಘೋಷಣೆಗಳನ್ನ ಕೂಗಿ ಜೊತೆಗೆ ಕಪ್ಪು ಪಟ್ಟಿಯನ್ನು ಕೂಡ ಪ್ರದರ್ಶನ ಮಾಡಿದ್ರು. ಇವರಿಗೇನು ಬಿಜೆಪಿಯ ಜನಪ್ರತಿನಿಧಿಗಳು ಏನಿದ್ರು, ಇತರ ಜನಪ್ರತಿನಿಧಿಗಳು, ಅವರು ಕೂಡ ಸಾಥ್ ನೀಡಿದ್ರು. ತಕ್ಷಣ ಅವರನ್ನ ಬಂಧಿಸಿ ಕರೆದೊಯ್ಯುವಂತಹ ಕೆಲಸ ಕೂಡ ಆಯಿತು. ಅದ ನಂತರದಲ್ಲಿ ಕೇವಲ 10 ನಿಮಿಷಕ್ಕೆ ಸೀಮಿತವಾದ ಟಿಪ್ಪು ಜಯಂತಿ ಕಾರ್ಯಕ್ರಮ ಅಂತ್ಯಗೊಳ್ತು. ಇದಾಗುವುದಕ್ಕೂ ಮುನ್ನವೇ ಏನೊಂದು ಮಡಿಕೇರಿ ನಗರದ ಈ ಕಾರ್ಯಕ್ರಮ ನಡೆಸಿದಂತ ಅನತಿ ದೂರದ ಏನೊಂದು ಓಂಕಾರೇಶ್ವರ ದೇವಾಲಯ ಏನಿದೆ, ಆ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿದಂತ ಟಿಪ್ಪು ಜಯಂತಿ ವಿರೋಧಿ ಹೋರಾಟ ಸಮಿತಿ ಕಾರ್ಯಕರ್ತರು, ಅವರು ಕೂಡ ಅಲ್ಲಿ ಪ್ರತಿಭಟನೆಯನ್ನು ನಡೆಸೋದಕ್ಕೆ ಮುಂದಾದ್ರು. ತಕ್ಷಣವೇ ಅವರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸ ಆಯಿತು. ಒಟ್ಟಿನಲ್ಲಿ ಸೋಮವಾರಪೇಟೆಯಲ್ಲೂ ಕೂಡ ಇದೇ ರೀತಿ ಟಿಪ್ಪು ಜಯಂತಿ ಆಚರಣೆಗೆ ಅಡ್ಡಪಡಿಸೋದಕ್ಕೆ ಮತ್ತು ಪ್ರತಿಭಟನೆಗೆ ಮುಂದಾದವರನ್ನು ಕೂಡ ವಶಕ್ಕೆ ಪಡೆಯುವಂತಹ ಕೆಲಸ ಇಲ್ಲಿ ನಡೆದಿರತಕ್ಕಂಥದ್ದು. ಇದರ ಜೊತೆಗೆ ವಿರಾಜಪೇಟೆಯಲ್ಲೂ ಕೂಡ ಇದೇ ಪ್ರಸಂಗ ನಡೆದಿದೆ. ಒಟ್ಟಾರೆಯಾಗಿ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ಟಿಪ್ಪು ಜಯಂತಿ ಮುಕ್ತಾಯಗೊಂಡಿದೆ, ಆದರೆ ಇನ್ನೂ ಕೂಡ ಪ್ರತಿಭಟನೆಯ ಕಾವು ಹಿಡಿಯುವಂತೆ ಕಾಣ್ತಾ ಇಲ್ಲ. ಪ್ರತಿಭಟನೆಗೆ ಮುಂದಾದವರನ್ನ ಬಂಧಿಸುವಂತಹ ಕೆಲಸ ಈಗಾಗಲೇ ನಡೆದಿರತಕ್ಕಂಥದ್ದು. ಶ್ವೇತಾ, ಓಕೆ, ಇನ್ನು ಮಡಿಕೇರಿಯಲ್ಲಿ ಟಿಪ್ಪು ಜಯಂತಿ ಆಚರಣೆ ಎಲ್ಲ ಮುಗಿದಿದೆಯಾ ಅಥವಾ ಇನ್ನು ಬಾಕಿ ಇದೆಯಾ, ಎಷ್ಟೊತ್ತಿಗೆ ಶುರುವಾಗುತ್ತೆ ಬಾಕಿ ಇದ್ರೆ? ಮಡಿಕೇರಿಯಲ್ಲಿ ಟಿಪ್ಪು ಜಯಂತಿ 9 ಗಂಟೆಗೆ ಆರಂಭವಾಗಿರ್ತಕ್ಕಂಥದ್ದು. ಟಿಪ್ಪು ಜಯಂತಿ 9 ಗಂಟೆಗೆ ಆರಂಭವಾಗಿರ್ತಕ್ಕಂಥದ್ದು ಕೆಲಕಾಲ ಗೊಂದಲದ ವಾತಾವರಣ ಏನು ನಿರ್ಮಾಣವಾಗಿತ್ತು. ಏನೊಂದು ಜನಪ್ರತಿನಿಧಿಗಳಿಗೆ ಪಾಸನ ನೀಡಿಲ್ಲ, ಪಾಸ್ ಇದ್ದವರಿಗೆ ಮಾತ್ರ ಒಳಭಾಗದಲ್ಲಿ ಅಂದ್ರೆ ಆಹ್ವಾನ ಪತ್ರಿಕೆಯನ್ನೇ ಪಾಸ್ ಎಂದು ಪರಿಗಣಿಸಿ ಅದಿದ್ದವರು ಮಾತ್ರ ಒಳಭಾಗಕ್ಕೆ ಹೋಗ್ಬೇಕೆಂಬ ಮಾತನ್ನ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿ ಕಾರ್ಯಕ್ರಮ ಏನು ತಡವಾಗಿ ಆರಂಭವಾಯಿತು. ಕಾರ್ಯಕ್ರಮ ತಡವಾಗಿ ಆರಂಭವಾದ್ರೂ ಕೂಡ ಕೇವಲ 10 ನಿಮಿಷಕ್ಕೆ ಸ್ಥಿತವಾದ ಕಾರ್ಯಕ್ರಮ 10 ನಿಮಿಷಗಳಲ್ಲಿ ಕಂಪ್ಲೀಟ್ ಆಗಿ ಮುಗಿದೋಗಿರ್ತಕ್ಕಂಥದ್ದು. ಇದೀಗ ಸಭಾಂಗಣವೆಲ್ಲ ಖಾಲಿ ಖಾಲಿಯಾಗಿದೆ. ಕಾರ್ಯಕ್ರಮವನ್ನು ಮುಗಿಸಿ ಎಲ್ಲ ಕೂಡ ತೆರಳಿರ್ತಕ್ಕಂಥದ್ದು. ಟಿಪ್ಪು ಜಯಂತಿ ಕಾರ್ಯಕ್ರಮ ಅಧಿಕೃತವಾದ ಕಾರ್ಯಕ್ರಮ ಈಗಾಗಲೇ ಮುಗಿದಿರತಕ್ಕಂಥದ್ದು. ಶ್ವೇತಾ, ಓಕೆ, ಪ್ರಜ್ವಲ್ ಇನ್ನಷ್ಟು ಡೀಟೇಲ್ಸ್ ಅನ್ನ ತಗೋತೀನಿ, ಹಾಗೆ ಇರಲಿಲ್ಲ ಇನ್ನಲ್ಲಿ. ಇನ್ನು ವಿರಾಜಪೇಟೆಯಿಂದ ಶರತ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಮತ್ತೊಂದು ಕಡೆ ಬೆಂಗಳೂರಿನಿಂದ ಗಿರೀಶ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಶರತ್ ಕೇಳೋದಾದ್ರೆ, ವಿರಾಜಪೇಟೆಯಲ್ಲಿ ಯಾವ ರೀತಿಯಾದ ಪರಿಸ್ಥಿತಿ ಇದೆ ಶರತ್, ಅಲ್ಲಿ ಟಿಪ್ಪು ಜಯಂತಿ ಆಚರಣೆ ಮತ್ತು ಪ್ರತಿಭಟನೆ ಯಾವ ರೀತಿ ನಡೀತಾ ಇದೆ? ಶ್ವೇತಾ, ಟಿಪ್ಪು ಜಯಂತಿಯನ್ನು ವಿರೋಧಿಸಿ ಶಾಸಕ ಕೆಜಿ ಬೋಪಯ್ಯ ಟಿಪ್ಪು ಜಯಂತಿಯ ವೇದಿಕೆಯಿಂದನೇ ಅದಕ್ಕೆ ಧಿಕ್ಕಾರ ಕೂಗಿ ಹೊರಗೆ ಬಂದಂಥ ಘಟನೆ ನಡೆಯಿತು. ಬೆಳಗ್ಗೆ 9 ಗಂಟೆಗೆ ಏನು ಆರಂಭವಾಯಿತು ಟಿಪ್ಪು ಜಯಂತಿ ಕ್ಷೇತ್ರದ ಅಂದರೆ ವಿರಾಜಪೇಟೆಯ ಮಿನಿ ವಿಧಾನಸೌಧದಲ್ಲಿ ಸರ್ಕಾರದ ವತಿಯಿಂದ ಆಯೋಜನೆ ಮಾಡಿತ್ತು. ಅದರ ಅಧ್ಯಕ್ಷತೆ ವಹಿಸಿದ್ದೆ ಕೆ ಜಿ ಬೋಪಯ್ಯನವರು. ಅದೇ ವೇದಿಕೆಯಲ್ಲೇ ಹೋಗಿ ಟಿಪ್ಪು ವಿರುದ್ಧ ಒಂದು ವಾಗ್ದಾಳಿನ ನಡೆಸಿ ಟಿಪ್ಪು ಜಯಂತಿ ವಿರುದ್ಧ ಒಂದು ಧಿಕ್ಕಾರವನ್ನು ಕೂಗಿ ಹೊರಗಡೆ ಬಂದಂಥ ಘಟನೆ ನಡೆಯಿತು. ಅವರ ಜೊತೆಗೆ ಬಂದಿದ್ದಂಥ ಜನಪ್ರತಿನಿಧಿಗಳು, ಬಿಜೆಪಿ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಕಪ್ಪು ಬಟ್ಟೆಯನ್ನು ಧರಿಸಿ ಅವ್ರಿಗೆ ಒಳಗಡೆ ಬಂದಿದ್ರು. ಆ ಬಂದಂಥ ಸಂದರ್ಭದಲ್ಲಿ ಟಿಪ್ಪುವಿಗೆ ಧಿಕ್ಕಾರವನ್ನು ಕೂಗಿ ಅಲ್ಲಿ ಟಿಪ್ಪು ಜಯಂತಿ ನಾವು ಅದಕ್ಕೂ ಕಾರಣಕ್ಕೂ ಆಚರಣೆ ನಾವು ಒಪ್ಪೋದಿಲ್ಲ, ನಮ್ಮ ಸಹಮತ ಇಲ್ಲ ಅಂತ ಧಿಕ್ಕಾರವನ್ನು ಕೂಗಿದ್ರು. ಧಿಕ್ಕಾರ ಕೂಗಿದ್ದಕ್ಕೆ ಶಾಸಕ ಕೆ ಜಿ ಬೋಪಯ್ಯ ಸೇರಿದಂತೆ ಯಾರ್ಯಾರು ಜನಪ್ರತಿನಿಧಿಗಳು ಧಿಕ್ಕಾರ ಕೂಗಿದ್ರು ಅವರೆಲ್ಲರನ್ನೂ ಕೂಡ ಪೊಲೀಸರು ಈಗ ಬಂಧಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಟಿಪ್ಪು ಜಯಂತಿನ ನಮಗೆ ಆಸ್ಪದ ಇಲ್ಲ. ಕಳೆದ ಬಾರಿಯೂ ಕೂಡ ಇದೇ ರೀತಿಯಾದಂತಹ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ರು. ಕೊಡಗು ಜಿಲ್ಲೆ ಅದಕ್ಕೋಸ್ಕರ ಇವತ್ತು ಬಂದ್ ಮಾಡಿದ್ರು ಕೂಡ ಬಂದ್ ನಡುವೆಯೇ ಕೂಡ ಟಿಪ್ಪು ಜಯಂತಿ ಮಾಡ್ಲಿಕ್ಕೆ ಹೊರಟಿರೋದಕ್ಕೆ ನಮ್ಮ ವಿರೋಧವಿದೆ ಅಂತ ಒಂದು ಧಿಕ್ಕಾರವನ್ನು ಕೂಗಿದ್ದಾರೆ. ಇವರು ಈ ಕಡೆ ಅರೆಸ್ಟ್ ಆದ ನಂತರ ಮಿನಿ ವಿಧಾನಸೌಧದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಜನ ಪಾಲ್ಗೊಂಡು ಟಿಪ್ಪು ಜಯಂತಿಯಲ್ಲಿ ಪಾಲ್ಗೊಂಡಿದ್ರು. ಈಗಷ್ಟೇ ಇನ್ನು ಸೆಂಟ್ ಆನಸ್ ಅನ್ನೋ ಒಂದು ಚರ್ಚ್ ಸಭಾಂಗಣದಲ್ಲಿ ಬಂದು ಅಂದರೆ ಶಾಸಕ ಕೆ ಜಿ ಬೋಪಯ್ಯ ಸೇರಿದಂತೆ ಬಂಧಿತರು ಎಲ್ಲರನ್ನೂ ಕೂಡ ಪೊಲೀಸರು ಅಲ್ಲಿ ಇಟ್ಟಿರುವಂಥದ್ದು. ತದನಂತರ ಈಗ ಇದೇ ವಿರಾಜಪೇಟೆಯಲ್ಲಿ ಕುಟ್ಟಪ್ಪ ಅವರ ಶ್ರದ್ಧಾಂಜಲಿ ಸಭೆ ಕೂಡ ನಡೆಯಲಿದೆ 10:00. ಅದರಲ್ಲಿ ಕೂಡ ಕೆ ಜಿ ಬೋಪಯ್ಯ ಅವರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಒಟ್ಟಾರೆ ಬಂದ್ನಲ್ಲಿ ಒಂದು ಎಲ್ಲ ಕೂಡ ವಿರಾಜಪೇಟೆ ಒಂದು ಕಡೆ ಸಂಪೂರ್ಣ ಸ್ತಬ್ಧವಾಗಿದ್ದರೆ, ಟಿಪ್ಪು ಜಯಂತಿನ ವಿರೋಧಿಸಿ ಅವರು ಬಂಧನಕ್ಕೆ ಒಳಗಾಗಿದ್ದರೆ ಇನ್ನೊಂದು ಕಡೆ ಸಂಘ ಪರಿವಾರದವರು ಶ್ರದ್ಧಾಂಜಲಿ ಸಭೆಯನ್ನು ಕೂಡ ಹಮ್ಮಿಕೊಂಡಿರುವಂಥದ್ದು. ಶ್ವೇತಾ,